Good morning, students. Today's class is on the fourth form of straight line. Already we learned three forms. Yavyavudu? Ondu, x divided by a plus y divided by b is equal to 1, called as intercept form. X intercept, y intercept, both are given. So that is why it is called as intercept form. Second one, y is equal to mx plus c, called as slope intercept form, because slope m and y intercept c are given. Third one, y minus y1 is equal to m into x minus x1, called as slope point form. Slope point form, because slope m and point x1, y1 are given. That is why it is a slope intercept form. Fourth one, two point form. Name itself suggests there are two points. Erdu points idaventa namage name nodi tashtane gotagutte. Take x axis, y axis, and take a straight line which passes through two points. Sorry, it is not going to pass through origin mulka pass agala. So instead, the line is like this. Take x axis, y axis, take a straight line passes through two points. Two points mulka pass aagta ide. The line passes through two points. Point A, x1, y1. Point B, x2, y2. So, through these two points, the straight line passes. Ivered point mulka straight line pass aagta ide. And slope is not given. Slope kottilla, angle is also not given. ನಮಗೆ ಆಂಗಲ್ ಆಫ್ ಇನ್ಕ್ಲಿನೇಷನ್ ಥೀಟಾ ಕೊಟ್ಟಿದ್ದರೆ ವಿ ಕ್ಯಾನ್ ಫೈಂಡ್ ಸ್ಲೋಪ್, ಬಟ್ ಥೀಟಾ ಈಸ್ ನಾಟ್ ಗಿವನ್ ಇಯರ್. ಥೀಟಾ ಕೊಟ್ಟಿಲ್ಲ ಇಲ್ಲಿ. ಓನ್ಲಿ ಟೂ ಪಾಯಿಂಟ್ಸ್ ಆರ್ ಗಿವನ್. ಥ್ರೂ ದೋಸ್ ಟೂ ಪಾಯಿಂಟ್ಸ್ ಲೈನ್ ಪಾಸಸ್. ದೆನ್ ಹೌ ಟು ಫೈಂಡ್ ದ ಇಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್? ಸೊ ದಟ್ ಈಸ್ ಗಿವನ್ ಬೈ ದಿ ಫಾರ್ಮುಲಾ ವೈ ಮೈನಸ್ ವೈ ಒನ್ ಡಿವೈಡೆಡ್ ಬೈ ಎಕ್ಸ್ ಮೈನಸ್ ಎಕ್ಸ್ ಒನ್ ಇಸ್ ಈಕ್ವಲ್ ಟು ವೈ ಟು ಮೈನಸ್ ವೈ ಒನ್ ಡಿವೈಡೆಡ್ ಬೈ x2 minus x1. This is called two-point form of equation. Two-point form of equation of straight line. Here two points are there. Edu points ida nodri. X1, y1, x2, y2. Both are here in this equation. But no slope. M illa illi. M illa. And intercepts are not there. Yav intercepts illa. X intercept illa, y intercept illa, slope illa. In this form, no slope. Only the equation of straight line passing through two points is given by y minus y1 divided by x minus x1 is equal to y2 minus y1 by x2 minus x1. The straight line passes through two points. Straight line is, that is, angle made by the straight line is unknown, not given. Angle made by the straight line not given, that is why we cannot find slope. Instead, two points are given. So, agidre ee equation yav tara use madbeku annodanna problem heli nan explain martini. Find the equation of straight line passing through the points 2 comma 3 and minus 5 comma minus 2 passing through two points. Ishte kottiru problem hodri. Find the equation of straight line passing through the points 2, 3 and minus 5, minus 2. That's all.
ಏನು ಕೊಟ್ಟಿದ್ದಾರೆ? ಲೈನ್ ಪಾಸಸ್ ಥ್ರೂ ಪಾಯಿಂಟ್ಸ್. ಯಾವ್ಯಾವ ಪಾಯಿಂಟ್ಸು? 2, 3 ಮತ್ತು -5, -2. ಅದರಲ್ಲಿ ಫಸ್ಟ್ ಪಾಯಿಂಟ್ನ x1, y1 ಅಂತ ತಗೊಳ್ರಿ, ಸೆಕೆಂಡ್ ಪಾಯಿಂಟು x2, y2 ಅಂತ ತಗೊಳ್ರಿ. ನಿಮಗೆ ಸ್ಲೋಪ್ ಇಲ್ಲ, ಅಲ್ಲಿ ಸ್ಲೋಪನ್ನು ಹೊರಡೆ ಬಂದಿಲ್ಲ, ಆ್ಯಂಗಲನ್ನು ಹೊರಡೆ ಬಂದಿಲ್ಲ, ಓನ್ಲಿ ಲೈನ್ ಪಾಸಸ್ ಥ್ರೂ ಟೂ ಪಾಯಿಂಟ್ಸ್, ಪಾಸಸ್ ಥ್ರೂ ದಿ ಪಾಯಿಂಟ್ಸ್ ಅಷ್ಟೇ ಇರೋದು. ಅಂಡರ್ಸ್ಟುಡ್? ಯು ಹ್ಯಾವ್ ಟು ಯೂಸ್ ಟೂ ಪಾಯಿಂಟ್ ಫಾರ್ಮ್. ನಾವು ಈಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್ ಈಸ್ ಗಿವನ್ ಬೈ y-y1 ಡಿವೈಡೆಡ್ ಬೈ x-x1 ದಟ್ ಈಸ್ ಈಕ್ವಲ್ ಟು y2-y1 ಡಿವೈಡೆಡ್ ಬೈ x2-x1. ಇದರಲ್ಲಿ ಸಬ್ಸ್ಟ್ಯೂಟ್ ಮಾಡಿರಿ ವ್ಯಾಲ್ಯೂಸ್ನ. y1 ವ್ಯಾಲ್ಯೂ ಎಷ್ಟಿದೆ? 3 ಡಿವೈಡೆಡ್ ಬೈ x-. x1 ವ್ಯಾಲ್ಯೂ ಎಷ್ಟು ಬಂತು? 2. ದಟ್ ಈಸ್ ಈಕ್ವಲ್ ಟು, ವಾಟ್ ಈಸ್ y2 ವ್ಯಾಲ್ಯೂ? -2. ಮೈನಸ್ y1 ವ್ಯಾಲ್ಯೂ 3 ಡಿವೈಡೆಡ್ ಬೈ x2 ವ್ಯಾಲ್ಯೂ -5 ಮೈನಸ್ x1 ಈಸ್ 2. ಸಬ್ಸ್ಟ್ಯೂಟ್ ಮಾಡಿದ ಮೇಲೆ ಸಿಂಪ್ಲಿಫೈ ದ ಈಕ್ವೇಷನ್ ನೋಡಿರಿ. ಸಿಂಪ್ಲಿಫಿಕೇಶನ್, y-3 ಲೆಫ್ಟ್ ಸೈಡ್, y-3 ಡಿವೈಡೆಡ್ ಬೈ x-2 ಈಸ್ ಈಕ್ವಲ್ ಟು ರೈಟ್ ಸೈಡ್ ನೋಡಿರಿ, -2 - 3 ಈಸ್ -5 ಡಿವೈಡೆಡ್ ಬೈ -5 - 2 ಈಸ್ -7. ಇಲ್ಲಿ ನೋಡಿ -, ಕ್ಯಾನ್ಸಲ್ ಮಾಡ್ಬೋದಾ? ಇಟ್ ಈಸ್ 5/7. ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ರಿ, ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ ಗೊತ್ತಿದೆಯಲ್ಲ. ಸೊ 7 × y-3 ಈಸ್ ಈಕ್ವಲ್ ಟು 5 × x-2 ಕ್ರಾಸ್ ಮಲ್ಟಿಪ್ಲೈ. ಸೊ ಇಟ್ ಈಸ್ 7 × y, 7y - 7 = 21. ದಟ್ ಈಸ್ ಈಕ್ವಲ್ ಟು 5 × x, 5x - 5 × 2, 10. ಟೇಕ್ ಆಲ್ ಟರ್ಮ್ಸ್ ಟು ಲೆಫ್ಟ್ ಸೈಡ್, 5x becomes -5x, -10 becomes +10, ದಟ್ ಈಸ್ ಈಕ್ವಲ್ ಟು 0. ಫಸ್ಟ್ ರೈಟ್ ಎಕ್ಸ್ ಟರ್ಮ್, ದೆನ್ ವೈ ಟರ್ಮ್, ದೆನ್ ಕಾನ್ಸ್ಟೆಂಟ್ -21 + 10 = -11. ಮೇಕ್ ಎಕ್ಸ್ ಪಾಸಿಟಿವ್. ಸೊ ಎಕ್ಸ್ ಪಾಸಿಟಿವ್ ಬರಬೇಕು ಅಂದರೆ ಮಲ್ಟಿಪ್ಲೈ ಥ್ರೋಟ್ ದ ಈಕ್ವೇಷನ್ ಬೈ ನೆಗೆಟಿವ್ ಸೈನ್, ನಥಿಂಗ್ ಬಟ್ ಸೈನ್ ಚೇಂಜ್ ಮಾಡಿ, ಮೈನಸ್ ಇದ್ದಿದ್ದು ಪ್ಲಸ್, ಪ್ಲಸ್ ಇದ್ದಿದ್ದು ಮೈನಸ್, ಮೈನಸ್ ಇದ್ದಿದ್ದು ಪ್ಲಸ್. ದಟ್ ಈಸ್ ದ ಈಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್. ದಿಸ್ ಈಸ್ ಹೌ ಟು ಯೂಸ್ ದ ಈಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್ ವಿಚ್ ಪಾಸಸ್ ಥ್ರೂ ಟೂ ಪಾಯಿಂಟ್ಸ್. 2 ಪಾಯಿಂಟ್ಸ್ ಮೂಲಕ ಪಾಸ್ ಆದರೆ ಯಾವ ಥರ ಈಕ್ವೇಷನ್ನ ಫೈಂಡ್ ಔಟ್ ಮಾಡಬೇಕು ಅಂತಂದು. ಸೊ ಇಯರ್ ಒನ್ ಮೋರ್ ಎಕ್ಸಾಂಪಲ್ ಐ ವಿಲ್ ಗಿವ್. ಫೈಂಡ್ ದ ಈಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್ ಪಾಸಿಂಗ್ ಥ್ರೂ -3, 5 and 0, 8. ಸೇಮ್ ಪ್ರಾಬ್ಲಮ್, ಪಾಯಿಂಟ್ಸ್ ಅಷ್ಟೇ ಚೇಂಜ್ ಮಾಡಿರೋದು. ಫೈಂಡ್ ದ ಈಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್ ಪಾಸಿಂಗ್ ಥ್ರೂ ಅಷ್ಟೇ ಹೇಳಿದ್ದಾರೆ. ಥ್ರೂ ಮೀನ್ಸ್ ಪಾಯಿಂಟ್ಸ್, ಇವೇನಿದಾವಲ್ಲ ಇವು ಪಾಯಿಂಟ್ಸ್ ಅಂತ ಅರ್ಥ. ಫಸ್ಟ್ ಪಾಯಿಂಟ್ ನಾವೇನಂತ ತೊಗೋಬೇಕು? x1, y1. ಸೊ ವಾಟ್ ಅಬೌಟ್ ಸೆಕೆಂಡ್ ಪಾಯಿಂಟ್? x2, y2. ದೆನ್ ಈಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್ ಈಸ್ ಗಿವನ್ ಬೈ y-y1 ಡಿವೈಡೆಡ್ ಬೈ x-x1 ದಟ್ ಈಸ್ ಈಕ್ವಲ್ ಟು y2-y1 / x2-x1. ಸಬ್ಸ್ಟ್ಯೂಟ್ ಮಾಡಿ, y-y1 ವ್ಯಾಲ್ಯೂ ಎಷ್ಟಿದೆ? 5. x-x1 ವ್ಯಾಲ್ಯೂ ಎಷ್ಟಿದೆ? -3. ದಟ್ ಈಸ್ ಈಕ್ವಲ್ ಟು y2 = 8 - y1 = 5. x2 = 0 - x1 = -3. ಇದನ್ನು ಸಿಂಪ್ಲಿಫಿಕೇಶನ್ ಮಾಡ್ಕೊಳ್ರಿ, ಸಿಂಪ್ಲಿಫೈ ಬೋತ್ ಸೈಡ್ಸ್. ಸೊ ಲೆಫ್ಟ್ ಸೈಡ್ ಈಸ್ x y-5 ಡಿವೈಡೆಡ್ ಬೈ x-(-+3). ಸಿಂಪ್ಲಿಫೈ ಬೋತ್ ಸೈಡ್ಸ್. ಸೊ ಸಿಂಪ್ಲಿಫಿಕೇಶನ್ ನೋಡಿ, y-5 ಡಿವೈಡೆಡ್ ಬೈ x-(-+3) ದಟ್ ಈಸ್ ಈಕ್ವಲ್ ಟು 8 - 5 = 3 ಡಿವೈಡೆಡ್ ಬೈ
0 minus into minus plus 3 ಎಷ್ಟಾಗುತ್ತೆ 0 plus 3 3 only so y minus 5 divided by x plus 3 is equal to 3 divided by 3 ಅಂದ್ರೆ 1 ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಳ್ಳಿ y minus 5 ಲೆಫ್ಟ್ ಸೈಡ್ ಆಗೇ ಬರೀರಿ x plus 3 ನ ರೈಟ್ ಸೈಡ್ ತಗೊಂಡು ಬನ್ನಿರಿ ಮಲ್ಟಿಪ್ಲೈ ವಿತ್ 1 so y minus 5 is equal to 1 into x x plus 1 into 3 3 so y minus 5 x take it to left side becomes minus x plus 3 becomes minus 3 first x term minus x plus y minus 5 minus 3 is minus 8 is equal to 0 or write this equation as x minus y plus 8 is equal to 0 this is the equation of straight line so this is how to use 2.4 idralli 2.4 amalli what is 2.4 y minus y1 by x minus x1 is equal to y2 minus y1 by x2 minus x1 this is 2.4 ಇದರಲ್ಲಿ ನಾನು ಎಕ್ಸ್ ಮೈನಸ್ ಎಕ್ಸ್ ಒನ್ನ ಮಾತ್ರ ಲೆಫ್ಟ್ ಸೈಡ್ ಲೆಫ್ಟ್ ಸೈಡಿಂದ ರೈಟ್ ಸೈಡ್ ತೊಗೊಂಡು ಬರ್ತೀನಿ ವೈ ಮೈನಸ್ ವೈ ಒನ್ ರೈಟಿಂದ ಲೆಫ್ಟ್ ಸೈಡ್ ರೈಟ್ ಸೈಡಲ್ಲಿ ಏನಿದೆ ವೈ ಟು ಮೈನಸ್ ವೈ ಒನ್ ಬೈ ಎಕ್ಸ್ ಟು ಮೈನಸ್ ಎಕ್ಸ್ ಒನ್ ರೈಟ್ ಆ್ಯಸ್ ಇಟ್ ಈಸ್ ಓನ್ಲಿ ಐ ಆಮ್ ಟೇಕಿಂಗ್ ಎಕ್ಸ್ ಮೈನಸ್ ಎಕ್ಸ್ ಒನ್ ಟು ರೈಟ್ ಸೈಡ್ ಅದು ನ್ಯೂಮರೇಟರ್ಗೆ ಬರೀಬೇಕು ಈಗ ಇದು ನಿಮಗೆ ಯಾವ ಫಾರಮ್ ನೆನಪು ಮಾಡುತ್ತೆ ನಾನು ನಾಲ್ಕು ಫಾರಮ್ ಹೇಳಿದ್ದೀನಿ ಆ ನಾಲ್ಕು ಫಾರಮಲ್ಲಿ ಯಾವ ಫಾರಮ್ ರಿಸೆಂಬಲ್ ಮಾಡುತ್ತೆ ಫಸ್ಟ್ ಫಾರಮ್ ಯಾವುದು ಇಂಟರ್ಸೆಪ್ಟ್ ಫಾರಮ್ ಇಂಟರ್ಸೆಪ್ಟ್ ಫಾರಮ್ ಅಂದರೆ ಎಕ್ಸ್ ಬೈ ಎ ಇದು ಇಂಟರ್ಸೆಪ್ಟ್ ಫಾರಮ್ ಎಕ್ಸ್ ಬೈ ಎ ಪ್ಲಸ್ ವೈ ಬೈ ಬಿ ಇಸ್ ಈಕ್ವಲ್ ಟು ಒನ್ ಎರಡನೇ ಫಾರಮ್ ಯಾವುದು ವೈ ಇಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ ಮೂರನೇ ಫಾರಮ್ ವೈ ಮೈನಸ್ ವೈ ಒನ್ ಇಸ್ ಈಕ್ವಲ್ ಟು ಎಮ್ ಇಂಟು ಎಕ್ಸ್ ಮೈನಸ್ ಎಕ್ಸ್ ಒನ್ ಇದು ನೋಡಿ y minus y1 left side y minus y1 ಇದನ್ನ right side x minus x1 x minus x1 ಇದೆ but in place of m what it is y2 minus y1 by x2 minus x1 m ಜಾಗದಲ್ಲಿ ಮಾತ್ರ ಇದಿದೆ ಅಲ್ಲಿಗೆ m can be represented in another form ಯಾವ ಫಾರಂ ಅದು ನೋಡಿ ವೈ ಮೈನಸ್ ವೈ ಒನ್ ಇಸ್ ಈಕ್ವಲ್ ಟು ಎಮ್ ಇಂಟು ಎಕ್ಸ್ ಮೈನಸ್ ಎಕ್ಸ್ ಒನ್ ಎಮ್ ಬಿಕಮ್ಸ್ ವೈ ಟು ಮೈನಸ್ ವೈ ಒನ್ ಬೈ ಎಕ್ಸ್ ಟು ಮೈನಸ್ ಎಕ್ಸ್ ಒನ್ ದಿಸ್ ಈಸ್ ದಿ ಸೆಕೆಂಡ್ ಫಾರ್ಮುಲಾ ಟು ಫೈಂಡ್ ಸ್ಲೋಪ್ ಆಫ್ ಗಿವನ್ ಲೈನ್ ಆದರೆ ಈ ಫಾರ್ಮುಲಾನ ಯಾವಾಗ ಯೂಸ್ ಮಾಡಬೇಕು ನಿಮಗೆ ಗೊತ್ತಿರಬೇಕು ಯಾವಾಗ ಯೂಸ್ ಮಾಡಬೇಕು ಅಂದರೆ ವೆನ್ ಟೂ ಪಾಯಿಂಟ್ಸ್ ಆರ್ ಗಿವನ್ two points so through those two points line must pass aa line erdu point mulaka pass aagta iddare slope can be find out by using the formula y2 minus y1 by x2 minus x1 idu erane formula slope tegilikke already one formula gottagide yavadadu m is equal to tan theta ee formula yavag use madbeku whenever angle is given ಆ್ಯಂಗಲ್ ತೀಟಾ ಕೊಟ್ಟಾಗ ಈ ಫಾರ್ಮುಲಾ ಯೂಸ್ ಮಾಡಿರಿ ಸ್ಲೋಪ್ ತೆಗಿಲಿಕ್ಕೆ ವೆನ್ ಎವರ್ ಲೈನ್ ಜಾಯ್ನಿಂಗ್ ಪಾಯಿಂಟ್ಸ್ ಲೈನ್ ಜಾಯ್ನಿಂಗ್ ಅಥವಾ ಲೈನ್ ಪಾಸಿಂಗ್ ಥ್ರೂ ಟೂ ಪಾಯಿಂಟ್ಸ್ ಜಾಯ್ನಿಂಗ್ ಅನ್ರಿ ಪಾಸಿಂಗ್ ಥ್ರೂ ಅನ್ರಿ ಸೇಮ್ ಅದು ಲೈನ್ ಪಾಸಿಂಗ್ ಥ್ರೂ ಟೂ ಪಾಯಿಂಟ್ಸ್ ಆರ್ ಗಿವನ್ ಪಾಸಿಂಗ್ ಥ್ರೂ ಟೂ ಪಾಯಿಂಟ್ಸ್ ಎಕ್ಸ್ ಒನ್ ವೈ ಒನ್ ಎಕ್ಸ್ ಟು ವೈ ಟು ಇಫ್ ದೇ ಆರ್ ಗಿವನ್ then use the formula y2 minus y1 by x2 minus x1 to find the slope for example find the slope of a straight line passing through 5 comma minus 6 and minus 5 comma 6 passing through two points ಸೊ ಏನು ಕೇಳಿದ್ರಲ್ಲಿ ವಿ ಹ್ಯಾವ್ ಟು ಫೈಂಡ್ ಔಟ್ ದ ಸ್ಲೋಪ್ ಸ್ಲೋಪ್ನ ಫೈಂಡ್ ಔಟ್ ಮಾಡೋಕ್ಕೆ ಕೇಳಿದ್ದಾರೆ ಫೈಂಡ್ ದಿ ಸ್ಲೋಪ್ ಆಫ್ ದ ಸ್ಟ್ರೈಟ್ ಲೈನ್ ಪಾಸಿಂಗ್ ಥ್ರೂ ಫೈವ್ ಕಮಾ ಮೈನಸ್ ಸಿಕ್ಸ್ ಆ್ಯಂಡ್
minus 5 comma 6. So 2 points are given. First point x1 y1, it is 5 comma minus 6. Second point x2 y2, that is minus 5 comma 6 are given. It is asked to find slope. Slope ತೆಗೆಲಿಕ್ಕೆ ಕೇಳಿದ್ದಾರೆ. ಈಗ ನಾವು ಸ್ಲೋಪ್ ತೆಗೆಲಿಕ್ಕೆ ಯಾವ ಫಾರ್ಮುಲಾ ಯೂಸ್ ಮಾಡಬೇಕು? ಎಮ್ ಇಸ್ ಈಕ್ವಲ್ ಟು ವೈ ಟು ಮೈನಸ್ ವೈ ಒನ್ ಡಿವೈಡೆಡ್ ಬೈ ಎಕ್ಸ್ ಟು ಮೈನಸ್ ಎಕ್ಸ್ ಒನ್. ಯೂಸ್ ದಿಸ್ ಫಾರ್ಮುಲಾ ಟು ಗೆಟ್ ಸ್ಲೋಪ್. ವೈ ಟು ವ್ಯಾಲ್ಯೂ ಎಷ್ಟು? 6. ವೈ ಒನ್ ಈಸ್ ಮೈನಸ್ 6 ಡಿವೈಡೆಡ್ ಬೈ ಎಕ್ಸ್ ಟು ಈಸ್ ಮೈನಸ್ 5 ಮೈನಸ್ ಎಕ್ಸ್ ಒನ್ ಈಸ್ 5. ಆನ್ಸರ್ ಎಷ್ಟು ಬರುತ್ತೆ? 6 ಮೈನಸ್ ಇಂಟು ಮೈನಸ್ ಪ್ಲಸ್ 6 ಅಂದರೆ 12 ಡಿವೈಡೆಡ್ ಬೈ ಮೈನಸ್ 5 ಮೈನಸ್ 5 ಮೀನ್ಸ್ ಮೈನಸ್ 10. ಆರ್ ಯು ಕ್ಯಾನ್ ರೈಟ್ ಎಮ್ ವ್ಯಾಲ್ಯೂ. 2 ಇಂದ ಕ್ಯಾನ್ಸಲ್ ಆದರೆ 2 6 2 5 6 ಬೈ ಮೈನಸ್ 5 ಅಂತಲೂ ನೀವು ಬರೀಬೋದು. ದಿಸ್ ಈಸ್ ದಿ ಸ್ಲೋಪ್. ದಿಸ್ ಈಸ್ ಹೌ ಟು ಫೈಂಡ್ ದಿ ಸ್ಲೋಪ್ ವೆನ್ ಟೂ ಪಾಯಿಂಟ್ಸ್ ಲೈನ್ ಜಾಯ್ನಿಂಗ್ ಪಾಯಿಂಟ್ಸ್. ಯು ಕೆ ನಾವು ಲೈನ್ ಜಾಯ್ನಿಂಗ್ ಪಾಯಿಂಟ್ಸ್ ಅಂತ ಕರಿತೀವಿ ಅಥವಾ ಲೈನ್ ಪಾಸಿಂಗ್ ಪಾಯಿಂಟ್ಸ್ ಅಂತಲೂ ಕರಿತೀವಿ. ಲೈನ್ ಪಾಸಸ್ ಥ್ರೂ ಪಾಯಿಂಟ್ಸ್ ಆರ್ ಗಿವನ್. ಯೂಸ್ ದ ಫಾರ್ಮುಲಾ ವೈ ಟು ಮೈನಸ್ ವೈ ಒನ್ ಬೈ ಎಕ್ಸ್ ಟು ಮೈನಸ್ ಎಕ್ಸ್ ಒನ್ ಟು ಫೈಂಡ್ ಸ್ಲೋಪ್. ಆದರೆ ಇದೇ ಪ್ರಾಬ್ಲಮಿಗೆ ಇಫ್ ಇಟ್ ಈಸ್ ಆಸ್ಕ್ಡ್ ಟು ಫೈಂಡ್ ದ ಈಕ್ವೇಷನ್, ಇದೇ ಪ್ರಾಬ್ಲಮಲ್ಲಿ ಇನ್ಸ್ಟೆಡ್ ಆಫ್ ಫೈಂಡ್ ದಿ ಸ್ಲೋಪ್ ಫೈಂಡ್ ದಿ ಈಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್ ಅಂತ ಕೇಳಿದಾಗ ಇವೆರಡು ಪಾಯಿಂಟ್ಸ್ ಕೊಟ್ಟಿದ್ದಾರೆ ಅಂದರೆ ಯು ಹ್ಯಾವ್ ಟು ಕಂಪಲ್ಸರಿ ಯೂಸ್ ಟೂ ಪಾಯಿಂಟ್ ಫಾರಮ್. ಈ ಫಾರ್ಮುಲಾನೇ ಯೂಸ್ ಮಾಡಬೇಕು. ಯೂಸ್ ದಿಸ್ ಫಾರ್ಮುಲಾ ಟು ಫೈಂಡ್ ಈಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್ ವೆನ್ ಎವರ್ ಟೂ ಪಾಯಿಂಟ್ಸ್ ಆರ್ ಗಿವನ್, ಲೈನ್ ಜಾಯ್ನಿಂಗ್ ಪಾಯಿಂಟ್ಸ್ ಆರ್ ಗಿವನ್. ನಿಮಗೆ ಲೈನ್ ಜಾಯ್ನಿಂಗ್ ಅಥವಾ ಲೈನ್ ಇಫ್ ಇಟ್ ಪಾಸಸ್ ಥ್ರೂ ಟೂ ಪಾಯಿಂಟ್ಸ್ ದೆನ್ ಟು ಫೈಂಡ್ ದ ಈಕ್ವೇಷನ್ ಆಫ್ ಸ್ಟ್ರೈಟ್ ಲೈನ್ ಯೂಸ್ ವೈ ಮೈನಸ್ ವೈ ಒನ್ ಬೈ ಎಕ್ಸ್ ಮೈನಸ್ ಎಕ್ಸ್ ಒನ್ ಇಸ್ ಈಕ್ವಲ್ ಟು ವೈ ಟು ಮೈನಸ್ ವೈ ಒನ್ ಬೈ ಎಕ್ಸ್ ಟು ಮೈನಸ್ ಎಕ್ಸ್ ಒನ್. ಈ ಈಕ್ವೇಷನ್ನೇ ಯೂಸ್ ಮಾಡಬೇಕು. ಸಿಮಿಲರ್ಲಿ ಇಫ್ ಲೈನ್ ಜಾಯ್ನಿಂಗ್ ಪಾಯಿಂಟ್ಸ್ ಆರ್ ಗಿವನ್ ಇಟ್ ಈಸ್ ಆಸ್ಕ್ಡ್ ಟು ಫೈಂಡ್ ಓನ್ಲಿ ಸ್ಲೋಪ್. ಸ್ಲೋಪ್ ಅಷ್ಟೇ ಫೈಂಡ್ ಔಟ್ ಮಾಡೋಕ್ಕೆ ಹೇಳಿದಾಗ ಯೂಸ್ ದಿಸ್ ಫಾರ್ಮುಲಾ ಎಮ್ ಇಸ್ ಈಕ್ವಲ್ ಟು ವೈ ಟು ಮೈನಸ್ ವೈ ಒನ್ ಡಿವೈಡೆಡ್ ಬೈ ಎಕ್ಸ್ ಟು ಮೈನಸ್ ಎಕ್ಸ್ ಒನ್.